हाय फ्रेंड्स, नानु मालतेश। वीडियो एसएसएलसी एनसीईआरटी गणित मादरी प्रश्ने पत्रिके 2019 भाग 8 पार्ट 8 ना प्रश्ने संख्ये 25 प्रश्ने संख्ये 26 एरडु प्रश्नेगळन्नु बिडिसोण। प्रश्ने ऐन हेळुत्ते अंतंद्रे 3x² माइनस 5x प्लस 2 इज इक्वल टू 0 वर्ग समीकरणवन्नु सूत्रद सहायदिंद ಕಂಡುಹಿಡಿಯಿರಿ ಅಂತ ಹೇಳಿ ಎರಡು ಅಂಕಕ್ಕೆ ಕೇಳಲಾಗಿದೆ। ನೋಡಿ, ಈ ತರದ ಒಂದು ಪ್ರಶ್ನೆ, ವರ್ಗ ಸಮೀಕರಣಗಳನ್ನು ಸೂತ್ರದ ಸಹಾಯದಿಂದ ಬಿಡಿಸಿ ಅಥವಾ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಕಂತ ಪ್ರಶ್ನೆ ಕಡ್ಡಾಯವಾಗಿ ಇದ್ದೇ ಇರುತ್ತೆ। ಸೋ ಹಾಗಾಗಿ ಈ ರೀತಿಯ ಪ್ರಶ್ನೆಗಳನ್ನು ನೀವು ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ಮನೆಯಲ್ಲಿ ಬಿಡಿಸಬೇಕು। ಸೋ ಇಲ್ಲಿ ಈ ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಬಿಡಿಸಬೇಕಾದ್ರೆ ಸೂತ್ರ ಯಾವುದು ಎಂದರೆ एक्स इज इक्वल टू माइनस बी प्लस आर माइनस रूट आफ् बी स्क्वायर माइनस नालकु एसी डिवाइडेड बाय एरडु ए। एक्स इज इक्वल टू माइनस बी प्लस आर माइनस रूट आफ् बी स्क्वायर माइनस नालकु एसी बाय एरडु ए अंतकंत सूत्रवन्न इल्ली नीव अलवडिसबेकु। आ सूत्र के श्रीधरन सूत्र अंतलू कूड इदक्के करितारे। सो ईग नावु इदक्के परिहारवन्न कंडुहिडिकोळ्ळोण। परिहार सो ई परिहार कंडुहिडिकोळ्ळोदक्किंत मुंचितवागि नावु ई ओंदु वर्ग समीकरण आदर्श रूपदल्लि इदेयो इल्लवो अंतकंतद्दन्न नोडबेकु। ax² + bx + c = 0 ई ओंदु वर्ग समीकरण आदर्श रूपदल्लिदे, एनु समस्ये इल्ल। हागागि इल्लि नावु x² न सहापवर्तन अंद्रे a, आमेले x न सहापवर्तन एंदरे b, मत्तु स्थिरांक एंदरे c, अवुगळ बेलेगळन्नु फस्ट् नावु इल्लि बर्कोबेकु। सो अल्ली एक्स स्क्वायर न सहापवर्तन अंतंद्रे एक्स स्क्वायर न पक्कदल्लिरतक्कंत संख्ये अदे ए आगिरुत्ते, अदन्न एक्स स्क्वायर न सहापवर्तन अंत हेळ्तीवि। अल्लि ए इज इक्वल टू 3 इदे। बी अंतंद्रे एक्स न सहापवर्तन एष्टु इदे, अल्लि माइनस 5 इदे। आमेले स्थिरांक एंदरे नोडि इदु प्लस 2, इदन्न इल्लि नावु बर्कोळ्ळोण। मोदलु माड्तक्कंत केलस इदेने ನೋಡಿ, x ಸ್ಕ್ವೇರ್ ನ ಸಹಪಾತನ a is equal to 3, b ಅಂತಂದ್ರೆ x ನ ಸಹಪಾತನ -5। ಕೆಲವರು ಏನು ಮಾಡ್ತಾರೆ, ಈ ಒಂದು ಚಿಹ್ನೆಯನ್ನ ಬಿಟ್ಟುಬಿಡುತ್ತಾರೆ। ಸೋ ಹಾಗಾಗಿ ಚಿಹ್ನೆ ಪಕ್ಕದಲ್ಲಿ ಏನಿದೆ ಅಂತಕಂತದನ್ನು ಕೂಡ ನೀವು ಗಮನಿಸಿಕೊಳ್ಳಬೇಕಾಗುತ್ತದೆ। ಹಾಗಾದ್ರೆ -5 x ನ ಸಹಪಾತನ, ಸ್ಥಿರಾಂಕ +2 ಇದೆ, ನೋಡಿ +2 ಇದೆ। ಈ ತರ ಆದಾಗ ನಂತರ ನೀವು ನೇರವಾಗಿ ಸೂತ್ರವನ್ನ ಬರ್ಕಬೇಕು। ಆ ಸೂತ್ರ ಯಾವುದಪ್ಪ ಅಂದ್ರೆ ಶ್ರೀಧರನ ಸೂತ್ರ, ಶ್ರೀಧರನ ಸೂತ್ರ ಅಥವಾ ಬರಿ ಸೂತ್ರ ಅಂತಾನೂ ಕೂಡ ಕರೀತಾರೆ। ಸೋ ಅದು ಯಾವುದು ಅಂತಂದ್ರೆ, ಆದ್ದರಿಂದ x - b + ವರ್ಗಮೂಲ b² - 4ac / 2a, ಇದು ಸೂತ್ರದ ಮೂಲಕ ಬಿಡಿಸುವಂತ ಒಂದು ವಿಧಾನ, ಅಥವಾ ಇದನ್ನ ಶ್ರೀಧರನ ಸೂತ್ರ ಅಂತಾನೂ ಕೂಡ ಕರೀತಾರೆ। ಈಗ ನಾವು a b c ಬೆಲೆಗಳನ್ನು ಇದರೊಳಗಡೆ ಆದೇಶ ಮಾಡೋಣ। माइनस बी एंदरे माइनस ऐदु, प्लस आर माइनस बी स्क्वायर एंदरे माइनस ऐदु होल स्क्वायर, माइनस नालकु ए एंदरे मूरु, सी एंदरे एरडु। ई रीति हाकोंडु एरडु इंटू ए एंदरे मूरु। ईग सुलभ रूपगोळिसतक्कंतद्दु अष्टेने उळ्कोंडिरोदु, माइनस इंटू माइनस प्लस आगुत्ते। ऐदु प्लस आर माइनस वर्गमूल माइनस ऐदु स्क्वायर अंत अंद्रे 25 बरुत्ते, माइनस ऐदु इंटू माइनस ऐदु प्लस 25, माइनस इंटू प्लस अंत अंद्रे माइनस नाकमूल 12, 12 24 डिवाइडेड बाय 3 6। ईग 5 के 5 प्लस आर माइनस 25 ರಲ್ಲಿ 24 ಕಳೆದ್ರೆ 1 ಅಂದ್ರೆ ವರ್ಗಮೂಲ 1 ಡಿವೈಡೆಡ್ ಬೈ 6। ಈಗ ನೋಡಿ, 5 ಪ್ಲಸ್ ಆರ್ ಮೈನಸ್ 1 ರ ವರ್ಗಮೂಲ ಅಂದ್ರೆ 1 ಡಿವೈಡ್ ಬೈ 6। ಈಗ ನಮಗೆ x ಗೆ ಎರಡು ಬೆಲೆಗಳು ಬರುತ್ತೆ, ಒಂದ ಸಾರಿ ಪ್ಲಸ್ ಒಂದ ಸಾರಿ ಮೈನಸ್, ಅದನ್ನ ಇಲ್ಲಿ ಬರಿತಾ ಹೋಗೋಣ। x ಇಸ್ ಈಕ್ವಲ್ ಟು 5 ಪ್ಲಸ್ 1 ಡಿವೈಡ್ ಬೈ 6 ಡಿವೈಡ್ ಬೈ 6, ಅಲ್ಲಿ ಎಷ್ಟು ಬರುತ್ತೆ, 5 ಪ್ಲಸ್ 1 6 ಬೈ 6 ಅಂದ್ರೆ 6 ಒಂದ್ಲಿ 6 ಒಂದ್ಲಿ, x ಇಸ್ ಈಕ್ವಲ್ ಟು 1। ಇನ್ನ ನಮಗೆ ಎರಡನೇ ಬೆಲೆ x = 5 - 1 ಡಿವೈಡೆಡ್ ಬೈ 6, 5 ರಲ್ಲಿ 1 ಅಂದ್ರೆ 4 ಡಿವೈಡ್ ಬೈ 6,
एरडेरली एरड मूरली ಅಲ್ಲಿಗೆ x is equal to 2 by 3 ನೋಡಿ ಈಗ ಎರಡು ಮೂಲಗಳು ನಮಗೆ ಬಂತು ಒಂದು x ಬೆಲೆ 1 ಬಂತು ಇನ್ನೊಂದು x ಬೆಲೆ 2 by 3 ಬಂತು ನೋಡಿ ಈ ರೀತಿಯಾಗಿ ಆ ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಹೇಳಲ್ಲ ಸಾಮಾನ್ಯವಾಗಿ ಬಿಡಿಸಿ ಅಂತ ಹೇಳ್ತಾರೆ ಸೋ ಹಾಗಾಗಿ ಇದನ್ನ ಬಿಡಿಸಬೇಕಾದ್ರೆ ಮೊದಲು ಕೊಟ್ಟಿರುವಂತ ವರ್ಗ ಸಮೀಕರಣದಲ್ಲಿ एक्स स्क्वायर ना सह पोर्तन एक्स ना सह पोर्तन स्थिरांक अंदर ए बी सी बेले स्पष्टवागि बर्कोबेकु चिन्हेगळन्नु कूड गमनिसिकोबेकु चिन्हेगळ एनादरू नीवु इल्ली मैनस बिट्रि अंद्रे निम्म इडी लेक्क तप्पागुत्ते सो हागागि फस्ट आ ओंदु कोएफिशिएंट्स अथवा सह पोर्तनगळन्नु ए बी सी बेलेगळन्नु बर्कोंडु सूत्रवन्नु नीवु चेन्नागि गट् माड्कोंडिरबेकु नेनपल्लि इट्कोंडिरबेकु इदन्न x is equal to minus b plus or minus root of b square minus 4ac divided by 2a ಇಲ್ಲಿ a b c ಬೆಲೆಗಳನ್ನು ಈ ಸೂತ್ರದೊಳಗಡೆ ಆದೇಶ ಮಾಡಿ ಸಂಕ್ಷೇಪಗೊಳಿಸಿ ವರ್ಗಮೂಲ ಮತ್ತೆ ಪ್ಲಸ್ ಮೈನಸ್ ಡಿವೈಡ್ ಬೈ ಎಲ್ಲ ಮಾಡ್ಕೊಂಡಾಗ ನಿಮಗೆ ಎರಡು ಬೆಲೆಗಳು ಬರುತ್ತೆ ಒಂದು x ಬೆಲೆ 1 ಒಂದು ಇನ್ನೊಂದು x ಬೆಲೆ 2/3 ಆದ್ದರಿಂದ x is equal to 1, 2/3 ना पड़की अंत ओके थैंक यू फ्रेंड्स ना इतारन प्रश्न अद्कि बेले कंडिड़ोण इतना टेन स्क्वयर नल्वत डिग्री प्लस कॉस स्क्वयर मूव डिग्री माइनस साइन स्क्वयर अरवत डिग्री इध्याय बरतप रेखा गणित त्रिकोणमितीय प्रस्तावने त्रिकोणमितीय प्रस्तावने त्रिकोणमितीय प्रस्तावने एंब अध्यायदल्लि बर्तक्कंत ओंदु प्रश्ने इदन्नु कूडनु एरडु अंकक्के केळलागिदे ಏನಿದೆ ಅಂತಂದ್ರೆ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ ಬೆಲೆ ಯಾವದರ ಬೆಲೆ ಕಂಡುಹಿಡಿಬೇಕು ಅಂದ್ರೆ 2 tan square 45 ಡಿಗ್ರಿ plus cos square 30 ಡಿಗ್ರಿ minus sin square 60 ಡಿಗ್ರಿ ಅಂತಕಂತದ್ದು ಸೋ ಇದನ್ನ ನೀವು ಕಂಡುಹಿಡ್ಕೋಬೇಕಪ್ಪ ಅಂತಂದ್ರೆ ನಿರ್ದಿಷ್ಟ ಕೋನಗಳ ತ್ರಿಕೋನಮಿತಿಯ ಅನುಪಾತ ಅಂತ ಒಂದು ಪಟ್ಟಿ ಇದೆ sin 0 ಡಿಗ್ರಿ sin 30 sin 45 sin 60 sin 90 ಡಿಗ್ರಿ ಅದೇ ರೀತಿ ಎಲ್ಲಾ sin cos ಟ್ಯಾನ್ ಕಾಟ್ ಸೀಕೆಂಟ್ ಕೋಸೆಕೆಂಟ್ ಎಲ್ಲಾ ಒಂದು ನಿರ್ದಿಷ್ಟ ಕೋನಗಳುಳ್ಳ ತ್ರಿಕೋನಮಿತಿಯ ಅನುಪಾತಗಳು ಆ ಒಂದು ಪಟ್ಟಿ ಆ ಪಟ್ಟಿಯ ಡಿಗ್ರಿ ಬೆಲೆಗಳು ಏನಿದೆಯಲ್ಲ ತ್ರಿಕೋನಮಿತಿಯ ಕೋನಗಳ ಬೆಲೆಗಳು ಆ ಬೆಲೆಗಳ ಪಟ್ಟಿಯನ್ನ ನೀವು ಚೆನ್ನಾಗಿ ತಿಳ್ಕೊಂಡಿರಬೇಕು ತಿಳ್ಕೊಂಡಾಗ ಮಾತ್ರ ಇದು ಈ ಒಂದು ಸಮಸ್ಯೆಗಳನ್ನು ಈ ರೀತಿಯ ಸಮಸ್ಯೆಗಳನ್ನು ಆ ಬೆಲೆಗಳನ್ನ ಕಂಡುಹಿಡಿಯಬಹುದು ಅಂತಕಂತದ್ದು ಈಗ ಅದನ್ನ ನಾವು ಕಂಡುಹಿಡಿಯೋಣ ಸೋ ಇಲ್ಲಿ ಕೊಟ್ಟಿರತಕ್ಕಂತದ್ದು ತುಂಬ ಸುಲಭವಾಗಿರತಕ್ಕಂತ ಎರಡು ಸ್ಟೆಪ್ ಗೆ ಇದು ಆನ್ಸರ್ ಬಂದ್ಬಿಡುತ್ತೆ ಸೋ ಇಲ್ಲಿ ಇರತಕ್ಕಂತದನ್ನ ನಾವು ಸ್ವಲ್ಪ ಬದಲಾವಣೆ ಮಾಡಿ ಬರ್ಕೋಣ ಏನಿದೆ ಅಂತಂದ್ರೆ 2 tan square 45 ಡಿಗ್ರಿ ಇರೋದನ್ನ 2 ಇದನ್ನ ಪಕ್ಕದಲ್ಲಿ ಸಹಪರ್ತನ ಪಕ್ಕದಲ್ಲಿ ಇಟ್ಕೊಂಡ್ಬಿಟ್ಟು tan 45 ಹೋಲ್ ಸ್ಕ್ವೇರ್ ಅಂತ ಬರ್ಕೋಣ 2 into tan 45 ಡಿಗ್ರಿ ಹೋಲ್ ಸ್ಕ್ವೇರ್ tan square 45 ಡಿಗ್ರಿನ tan 45 ಡಿಗ್ರಿ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬಹುದು ಪ್ಲಸ್ cos square 30 डिग्री अन्ना cos 30 डिग्री होल स्क्वायर माइनस sin 60 डिग्री होल स्क्वायर ಈ ರೀತಿಯಾಗಿ ಬರ್ಕಬಹುದು ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ ಅಂತ ಈಗ ನಮಗೆ ಗೊತ್ತಾಗತಕ್ಕಂತ ತ್ರಿಕೋನಮಿತಿಯ ನಿರ್ದಿಷ್ಟ ಕೋನಗಳ ತ್ರಿಕೋನಮಿತಿಯ ಅನುಪಾತಗಳ ಬೆಲೆಗಳು ಗೊತ್ತಾಗಬೇಕು ನಮಗೆ ಈಗ ಅದು ಗೊತ್ತಾಗಲಿಲ್ಲ ಅಂದ್ರೆ ನಾವು ಏನು ಮಾಡಕಾಗಲ್ಲ ಸೋ ಈಗ tan 45 डिग्री ಅಂತಂದ್ರೆ ಇದರ ಬೆಲೆ 1 ಅಂತ ಪಟ್ಟಿ ಒಳಗಡೆ ಸಿಗುತ್ತೆ ನಿಮಗೆ ಅಂದ್ರೆ ಅದೇ sin cos tan cot secant cosecant ಮತ್ತೆ 0 30 ಆಮೇಲೆ 45 60 90 ಡಿಗ್ರಿಗಳದ್ದು ಏನು ಆ ಪಟ್ಟಿ ಇದೆಯಲ್ಲ ಬಾಕ್ಸ್ ಅದರಲ್ಲಿ ನೀವು ಇದನ್ನೆಲ್ಲ ಚೆನ್ನಾಗಿ ತಿಳ್ಕೊಬೇಕು ಆಮೇಲೆ ಅದು cos 30 ಡಿಗ್ರಿ cos 30 ಡಿಗ್ರಿ ಅಂತಂದ್ರೆ √3/2 ಇರುತ್ತೆ ಅದರಲ್ಲಿ ಬೆಲೆ ಸೈನ್ 60 ಡಿಗ್ರಿ ಅಂತಂದ್ರೂ ಕೂಡ √3/2 ಇರುತ್ತೆ ಸೋ ಈ ಒಂದು ಬೆಲೆಗಳನ್ನ ಇಲ್ಲಿ ನಾವು ನೇರವಾಗಿ ಆದೇಶ ಮಾಡತಕ್ಕಂತದ್ದು ಅಷ್ಟೇನೆ ಇದೆ ಏನು ಇಲ್ಲ ಇಲ್ಲಿ ಸೋ 2 tan 45 ಡಿಗ್ರಿ ಅಂತಂದ್ರೆ 1 ಮೇಲೆ ಸ್ಕ್ವೇರ್
प्लस कास मूवत्तु एंदरे रूट मूर बै एरडु मेले होल स्क्वेर इदे माइनस सैन अरवत्तु एंदरे रूट मूर बै एरडु होल स्क्वेर इदे इज इक्वल टू एरडक्के एरडु वंदु स्क्वेर एंदरे वंदु आमेले इल्ली नोडि प्लस इवेरडन्नु गमनिसिद्रे इवेरडु इल्ले क्यान्सल आगिबिडुत्ते एके अंतंद्रे प्लस रूट मूर बै एर होल स्क्वेर माइनस रूट मूर बै एर होल स्क्वेर अंतर इवेर क्यानसल आगो नमेंगे एर वर एर उत्तर मात्र इमेंगे अंत नोड़े एर स्टेप प्रश्ने निम्हे एर अंक के प्रश्न बेले कंडीर अंत निम्हे कहतेरद सिमिलर प्रश्न ಹೆಚ್ಚು ಬಿಡಿಸಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಥ್ಯಾಂಕ್ ಯು ಫ್ರೆಂಡ್ಸ್.